ಮೋಹನ್ನ ಅಪ್ಪನ ಅಂಗಡಿ ದೊಡ್ಡದಾಗಿತ್ತು. ಅವರು ಮರದ ವಸ್ತುಗಳನ್ನ ತಯಾರಿ ಮಾಡಿ ಮಾರ್ತಾ ಇದ್ರು. ಆಗ್ತಾನೆ ಮಾರ್ಕೆಟ್ಗೆ ಪ್ಲಾಸ್ಟಿಕ್ ವಸ್ತುಗಳು ಬರಕ್ ಶುರುವಾಗಿದ್ವು. ಆಗ ಜನಗಳು ಮೋಹನ್ ಅಪ್ಪನ ಕೈಯಿಂದ ವಸ್ತುಗಳನ್ನ ತಗೊಳ್ಳೋದನ್ನ ಕಡಿಮೆ ಮಾಡಿದ್ರು. ಹಾಗಾಗಿ ಅವ್ರಿಗೆ ಹಣದ ಕೊರತೆ ಉಂಟಾಯಿತು. ಅಪ್ಪ, ನೀವು ನನಗೋಸ್ಕರ ಏನು ಆಟ ಸಾಮಾನೆ ತರಲ್ಲ? ನನ್ನೆಲ್ಲ ಫ್ರೆಂಡ್ಸ್ಗಳ ಹತ್ರ ತುಂಬಾನೇ ಆಟ ಸಾಮಾನುಗಳಿದೆ. ಮಗನೇ, ನಿನ್ನ ಹತ್ರನು ತುಂಬಾನೇ ಆಟ ಸಾಮಾನುಗಳಿದೆಯಲ್ಲ, ನೀ ನಿನ್ನ ಆಟ ಸಾಮಾನ್ ಜೊತೆ ಆಟ ಆಡು. ಆದ್ರೆ ಅಪ್ಪ, ನನ್ನೆಲ್ಲ ಆಟ ಸಾಮಾನು ಮರದ್ದು ಮತ್ತೆ ಹಳೇದಾಗಿದೆ. ನನ್ನ ಗೆಳೆಯರ ಹತ್ರ ಪ್ಲಾಸ್ಟಿಕ್ ನ ಹೊಸ ಆಟ ಸಾಮಾನುಗಳಿವೆ. ಮಗನೇ, ನಿನಗೆ ನಮ್ಮ ಮನೆ ಪರಿಸ್ಥಿತಿ ಗೊತ್ತಿದೆ, ನಿನ್ನ ಹತ್ರ ಮರದ ಆಟಿಕೆಗಳಿವೆ, ಅದ್ರಲ್ಲೇ ಆಟ ಆಡು. ಸರಿ ಅಪ್ಪ, ನನ್ನ ಎಲ್ಲಾ ಗೆಳೆಯರ ಹತ್ರ ಸೈಕಲ್ ಇದೆ, ನೀವ್ ಯಾಕ್ ನನ್ಗೆ ಸೈಕಲ್ ಕೊಡ್ಸಲ್ಲ? ನನ್ಗೀಗ ಸೈಕಲ್ ಬೇಕು. ಒಂದ್ ವೇಳೆ ನೀವ್ ನಂಗೆ ಸೈಕಲ್ ಕೊಡ್ಸಲ್ಲ ಅಂದ್ರೆ ನನ್ ಫ್ರೆಂಡ್ಸ್ ಮುಂದೆ ನನ್ಗೆ ಅವಮಾನ ಆಗುತ್ತೆ, ಮತ್ತೆ ನಾನು ಒಬ್ನೇ ಇರ್ಬೇಕಾಗುತ್ತೆ. ಸರಿ ಮಗನೆ, ನಾನ್ ಪ್ರಯತ್ನ ಮಾಡ್ತೀನಿ, ಸ್ವಲ್ಪ ದುಡ್ಡು ಉಳಿಸಿ ನಿನ್ಗೋಸ್ಕರ ಸೈಕಲ್ ಖರೀದಿ ಮಾಡ್ತೀನಿ. ಈಗ ಸ್ವಲ್ಪ ನನ್ನ ಆರೋಗ್ಯ ಕೆಟ್ಟಿದೆಯಲ್ವಾ, ನಾನ್ ತಯಾರಿ ಮಾಡಿದ ವಸ್ತುಗಳನ್ನ ಯಾರು ತಗೊಳ್ತಿಲ್ಲ. ಈಗ ಕಾಲ ಬದಲಾಗಿದೆ ಅಪ್ಪ, ನೀವು ಈ ಮರದ ಕೆಲ್ಸನ ಬಿಟ್ಟು ಬೇರೆ ಕೆಲ್ಸ ಹುಡ್ಕೋಬೇಕಾಗುತ್ತೆ. ಸರಿ ಮಗನೆ, ಹಾಗೇನೆ ಈ ವ್ಯಾಪಾರದಲ್ಲೇನು ಉಳಿತಿಲ್ಲ, ನಾನೇನಾದ್ರೂ ಹೊಸ ಕೆಲ್ಸ ಹುಡುಕ್ತೀನಿ. ನನ್ಗೇನಿಲ್ಲ ಅಂದ್ರೂ ನಿನ್ನ ಅವಶ್ಯಕತೆಗೋಸ್ಕರ. ಹಾಗೆ ಮಾಕನ್ ಮರದ ವಸ್ತುಗಳ ತಯಾರಿ ಬಿಟ್ಬಿಟ್ಟು ಯಾವ್ದಾದ್ರೂ ಹೊಸ ಕೆಲ್ಸ ಸಿಗುತ್ತಾ ಅಂತ ಹುಡ್ಕಕ್ ಶುರು ಮಾಡಿದ್ರು. ಅವ್ರಿಗೆ ಆ ಕೆಲ್ಸ ಬಿಟ್ಟು ಬೇರೆ ಯಾವ ಕೆಲ್ಸನೂ ಬರ್ತಾ ಇರ್ಲಿಲ್ಲ. ಹಾಗಾಗಿ ಯಾರು ಅವರನ್ನ ಕೆಲ್ಸಕ್ಕೆ ಇಟ್ಕೋತಾನೆ ಇರ್ಲಿಲ್ಲ. ನೀನು ನನ್ನ ಅಂಗಡಿಗೆ ಬರೋ ಸಾಮಾನುಗಳನ್ನ ಸರಿಯಾಗಿ ಲಿಸ್ಟ್ ಮಾಡಿ ತಂದ್ ನನ್ಗೆ ಹೇಳ್ಬೋದಾ? ಇಲ್ಲ ಸಾಹೇಬ್ರೆ, ನನ್ಗೆ ಅಷ್ಟೊಂದು ಓದು ಬರಹ ಗೊತ್ತಿಲ್ಲ, ಅದೆಲ್ಲ ಸಾಧ್ಯ ಇಲ್ಲ. ಬೇರೆ ಏನಾದ್ರೂ ಕೆಲ್ಸ ಇದ್ರೆ ಅದನ್ನ ಹೇಳಿ. ಹಾಗಾದ್ರೆ ನೀನು ಪೂರ್ತಿ ದಿನ ಗೋಡನಿಂದ ಸಾಮಾನುಗಳನ್ನ ಸರಿಯಾಗಿ ಅಂಗಡಿಗೆ ತಂದಿಡ್ಬೋದಾ? ಏನಿಲ್ಲ ಅಂದ್ರೂ ಗೋಡನಲ್ಲಿ 800 ಗೋಣಿಗಳಿರುತ್ತವೆ. ತನ್ನ ಮಗ ಮೋಹನ್ಗೋಸ್ಕರ ಮಾಕನ್ ಈ ಕೆಲ್ಸ ಮಾಡೋದಿಕ್ಕೆ ತಯಾರಾದ್ರು. ಆದ್ರೆ ಅವರು ಈ ಕೆಲ್ಸ ಮಾಡೋದಿಕ್ಕೆ ಅಷ್ಟೊಂದು ಗಟ್ಟಿಮುಟ್ಟಾಗಿರ್ಲಿಲ್ಲ. ಪ್ರತಿದಿನ ಈ ಕೆಲ್ಸನ ಕಷ್ಟಪಟ್ಟು ಮಾಡ್ಬೇಕಾಗಿತ್ತು. ಪ್ರತಿದಿನ ಅವರು ಆ ದೊಡ್ಡ ದೊಡ್ಡ ಮೂಟೆಗಳನ್ನ ಬೆನ್ ಮೇಲೆ ಎತ್ತಿ ಅಲ್ಲಿ ಇಲ್ಲಿ ಇಡ್ಬೇಕಾಗಿತ್ತು. ಆವಾಗ ತಲೆ ಸುತ್ತ ಬಂದು ಬೀಳ್ತಾ ಇದ್ರು. ನಿನ್ಗಂತೂ ಒಂದ್ ಗೋಣಿ ಎತ್ತೋದಕ್ಕೂ ತಾಕತ್ತಿಲ್ಲ, ನೀನೇನ್ ಕೆಲ್ಸ ಮಾಡ್ತೀಯ ನಮ್ಮ ಅಂಗಡಿಲಿ? ಹೋಗು, ಮನೆಗ್ ಹೋಗು, ನಾಳೆಯಿಂದ ಬರ್ಬೇಡ. ಹಾಗಾಗಿ ಮಾಕನ್ನ ಅವರು ಈ ಕೆಲ್ಸದಿಂದ ತೆಗೆದ್ ಬಿಟ್ರು. ಹಾಗಾಗಿ ಮತ್ತೆ ಕೆಲ್ಸ ಹುಡುಕೋಕೆ ಶುರು ಮಾಡಿದ್ರು. ಆದ್ರೆ ಅವ್ರಿಗೆಲ್ಲೂ ಕೆಲ್ಸ ಸಿಗ್ಲಿಲ್ಲ. ಮತ್ತೆ ತುಂಬಾ ಬೇಜಾರ್ ಮಾಡ್ಕೊಂಡು ಮನೆ ಕಡೆಗ್ ಹೋದ್ರು. ಆದ್ರೆ ಮೋಹನ್ ಅವ್ರಿಗಿಂತ ಮೊದ್ಲೇ ಮನೆಗ್ ಬಂದಿದ್ದ, ಮತ್ತೆ ಅವನು ಮುಖ ಗಂಟಿಕೊಂಡು ನಿಂತಿದ್ದ. ಏನಾಗಿದೆ ಮಗನೆ, ಕೆಲ್ಸ ನನಗ್ ಸಿಗ್ಲಿಲ್ಲ, ಬೇಜಾರ್ ನಿನ್ಮುಖದಲ್ಲಿ ಕಾಣ್ತಿದೆ. ಅಪ್ಪ, ಇವತ್ತು ಪ್ರಿನ್ಸಿಪಲ್ ನನ್ನ ಲೇಟ್ ಆಗಿ ಸ್ಕೂಲ್ಗೆ ಹೋಗಿದ್ದಕ್ಕೆ ಮನೆ ಕಳ್ಸಿದ್ದಾರೆ. ಏನು ತೊಂದರೆ ಇಲ್ಲ ಮಗನೆ, ಅದ್ರಲ್ಲಿ ಇಷ್ಟೊಂದು ಬೇಜಾರಾಗದೇನಿದೆ. ನಾಳೆ ನೀನು ಸರಿಯಾದ ಟೈಮ್ಗೆ ಶಾಲೆಗೆ ಹೋಗು. ನಾನು ಯಾವಾಗ್ಲೂ ಸರಿಯಾದ ಟೈಮ್ಗೆ ಶಾಲೆಗೆ ಹೋಗ್ತೀನಿ, ಆದ್ರೆ ಶಾಲೆ ತುಂಬಾ ದೂರ ಇದೆ, ತಲುಪೋಕೆ ತುಂಬಾ ಲೇಟ್ ಆಗುತ್ತೆ. ಸರಿ, ನಾಳೆ ನಿಮ್ ಪ್ರಿನ್ಸಿಪಲ್ ಹತ್ರ ಮಾತಾಡ್ತೀನಿ. ಮರುದಿನ ಮಾಕನ್ ಸ್ಕೂಲ್ಗೆ ಹೋಗಿ ಪ್ರಿನ್ಸಿಪಲ್ ಅನ್ನ ಮೀಟ್ ಮಾಡಿ ಈ ವಿಷಯದ ಬಗ್ಗೆ ಮಾತಾಡ್ತಾರೆ. ಬನ್ನಿ, ನಾನ್ ನಿಮ್ಮನ್ನೇ ನಿರೀಕ್ಷೆ ಮಾಡ್ತಾ ಇದ್ದೆ. ನಾನ್ ಏನ್ ಹೇಳಿ ಮೇಡಮ್, ನಾವಂತೂ ಬೆಳಗ್ಗೆನೆ ಮನೆಯಿಂದ ಹೋಗ್ಬೇಕಾಗತ್ತೆ, ದಾರಿ ದೂರ ಇದೆ, ಇಲ್ಲಿ ಬರ್ಬೇಕಾದ್ರೆ ತುಂಬಾ ಲೇಟ್ ಆಗತ್ತೆ. ಇದು ನಿಮ್ ಮಗಂದೇ ತಪ್ಪು, ಪ್ರತಿದಿನ ಅವನು ಬ್ರೇಕ್ ಆದ್ಮೇಲೆ ಸ್ಕೂಲ್ ತಲುಪ್ತಾನೆ. ಶುರು ಶುರುವಲ್ಲಿ ನಾನು ಅವನ್ನ ಕ್ಷಮಿಸ್ಬಿಟ್ಟೆ, ಆದ್ರೆ ಪ್ರತಿದಿನ ಇದೇ ನಾಟಕ ಆಡ್ತಿದ್ದಾನೆ. ಇದರಲ್ಲಿ ನಾಟಕದ ವಿಷಯ ಏನಿದೆ ಮೇಡಮ್? ಸ್ಕೂಲ್ ದಾರಿ ತುಂಬಾ ದೂರ ಇದೆ, ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗತ್ತೆ. ಅದೆಲ್ಲ ನನಗ್ ಗೊತ್ತಿಲ್ಲ, ಇದು ನಿಮ್ ಪ್ರಾಬ್ಲಮ್. ಮನೆ ತುಂಬಾ ದೂರ ಇದೆ ಅಂದ್ರೆ ಮಗುಗೆ ಒಂದು ಸೈಕಲ್ ಅನ್ನ ಕೊಡಿಸ್ಬಿಡಿ. ನಾಳೆ ಮತ್ತೆ ಮಗುನ ಸ್ಕೂಲ್ಗೆ ಲೇಟ್ ಆಗಿ ಕಳಿಸ್ಬಿಡಿ, ಅವನ್ನ ನೋಡಿ ಬೇರೆ ಮಕ್ಕಳು ಲೇಟ್ ಆಗಿ ಬರೋದನ್ನ ಕಲಿತಾರೆ. ನಾವು ತುಂಬಾ ಬಡವರು ಮೇಡಮ್, ತುಂಬಾ ಕಷ್ಟದಿಂದ ನನ್ನ ಮಗನ ಫೀಸ್ ನ ಕಟ್ತಾ ಇದ್ದೀನಿ. ಈಗ ನೀವೇ ಹೇಳಿ, ಸೈಕಲ್ ಖರೀದಿಗೆ ದುಡ್ಡು ಎಲ್ಲಿಂದ ತರಲಿ? ನೀವು ನಿಮ್ ಮಗನ್ಗೆ ಸೈಕಲ್ ಕೊಡಿಸಿ ಬದಲಾವಣೆ ತರಬಹುದು, ಆದ್ರೆ ನಾನ್ ನಿಮ್ ಮಗನ್ಗೋಸ್ಕರ ಸ್ಕೂಲ್ ಟೈಮಿಂಗ್ಸ್ ಅನ್ನ ಚೇಂಜ್ ಮಾಡಕ್ ಆಗಲ್ಲ. ಸ್ಕೂಲ್ ಅಲ್ಲಿ ಯಾವ ಟೈಮಿಂಗ್ಸ್ ಇರುತ್ತೋ ಅದು ಖಂಡಿತ ಬದಲಾಗಲ್ಲ. 2-3 ನಿಮಿಷ ಲೇಟ್ ಆಗಿ ಬಂದ್ರೆ ನಡೆಯುತ್ತೆ, ಆದ್ರೆ 4 ಗಂಟೆ ಲೇಟ್ ಆಗಿ ಬರೋದು ಖಂಡಿತ ನಡೆಯಲ್ಲ. ಸರಿ ಮೇಡಮ್, ನನಗೆ ನಿಮ್ ಮಾತು ಅರ್ಥ ಆಯ್ತು. ನನ್ ಮಗನ್ಗೆ ಸೈಕಲ್ ಕೊಡ್ಸೋ ಪ್ರಯತ್ನ ಮಾಡ್ತೀನಿ, ಆದ್ರೆ ನೀವು ಸ್ಕೂಲಿಂದ ತೆಗಿಬೇಡಿ ಪ್ಲೀಸ್. ನೋಡಿ, ಯಾವ ಮಕ್ಕಳು ಫ್ಯೂಚರ್ ಹಾಳಾಗೋದು ನನಗೆ ಖಂಡಿತ ಇಷ್ಟ ಇಲ್ಲ. ನನಗಂತೂ ಎಲ್ಲಾ ಮಕ್ಕಳು ಒಂದೇ, ನಿಮ್ ಮಕ್ಕಳು ಹೇಗೋ ಹಾಗೆ ನನ್ ಮಕ್ಕಳು ಕೂಡ.
ಅಥವಾ ಬೇರೆ ಯಾವ್ದಾದ್ರೂ ಬಡವರ ಮಕ್ಕಳು, ಇದು ಸ್ಕೂಲ್, ಇಲ್ಲಿ ಎಲ್ಲರೂ ರೂಲ್ಸ್ ಫಾಲೋ ಮಾಡ್ಲೇಬೇಕು, ಇಷ್ಟ ಇದ್ರು ಇಲ್ದೇ ಇದ್ರು. ನಾನ್ ನನ್ ಮಗನ ಯಾವಾಗ ಸ್ಕೂಲ್ ಕಳಿಸ್ತೀನಿ ಅಂದ್ರೆ ಅವನಿಗೆ ನಾನು ಸೈಕಲ್ ಕೊಡಿಸಿದಾಗ. ಮಾಕನ್ ಪ್ರಿನ್ಸಿಪಲ್ಗೆ ನಮಸ್ಕಾರ ಹೇಳಿ ಮತ್ತೆ ಈ ಕಡೆ ಬಂದ. ಅವನು ಮೇಡಮ್ಗೆ ಸೈಕಲ್ ಖರೀದಿ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ದ. ಆದ್ರೆ ಸೈಕಲ್ ಖರೀದಿ ಮಾಡೋದಿಕ್ಕೆ ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು ಅಂತ ಅವನಿಗೆ ಗೊತ್ತಿರ್ಲಿಲ್ಲ. ಮೇಡಮ್ಗೆ ಸೈಕಲ್ ಪರ್ಚೇಸ್ ಮಾಡೋ ಮಾತಂತೂ ಕೊಟ್ಟು ಬಂದಿದ್ದೀನಿ, ತರದಾದ್ರೂ ಎಲ್ಲಿಂದ? ಮಗನ್ನ ಸ್ಕೂಲಿಂದ ತೆಗೆಯೋರಿದ್ರು. ಏ ದೇವ್ರೆ, ನೀವೇ ನನಗ್ ಸಹಾಯ ಮಾಡ್ಬೇಕು. ದಿನ ಕಳೆದ ಹಾಗೆ ಮೋಹನ್ ಮತ್ತು ಮಾಕನ್ ಬಡತನ ಜಾಸ್ತಿ ಆಗ್ತಾನೆ ಹೋಯ್ತು. ಹಾಗಾಗಿ ಮಾಕನ್ ಮೋಹನ್ಗೋಸ್ಕರ ಸೈಕಲ್ ಖರೀದಿ ಮಾಡಕ್ ಆಗ್ಲಿಲ್ಲ. ಇದರಿಂದಾಗಿ ಮಾಕನ್ ಮತ್ತು ಮೋಹನ್ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು. ಮಾಕನ್ ತನ್ನ ಮನೆ ಒಳಗಡೆ ಒಂದು ಗೋಡೆಗ್ ಹೊರಕೊಂಡು ಕೂತಿದ್ದ. ಆದ್ರೆ ಆ ಗೋಡೆ ಹಿಂದಕ್ಕೆ ಜರುಗ್ಕೊಳ್ತು. ಅರೆ, ಈ ಗೋಡೆ ಯಾಕೆ ಹಿಂದೆ ಹೋಗ್ತಿದೆ? ನನ್ಗನ್ಸುತ್ತೆ ಗೋಡೆ ಹಿಂದೆ ಏನೋ ಇದೆ. ಮಾಕನ್ ಗೋಡೆಯನ್ನ ಜೋರಾಗಿ ತಳ್ಬಿಟ್ಟ. ಆಗ ಮಾಕನ್ಗೆ ಗೋಡೆ ಹಿಂದೆ ಇಟ್ಟಿದ್ದ ಮರದ ದೊಡ್ಡ ಗೋಲಾಕಾರದ ವಸ್ತು ಕಾಣಿಸ್ತು. ಈ ಮರದ ಚೆಂಡು ಇಲ್ಲಿ ಹೇಗ್ ಬಂತು? ಮಾಕನ್ ಆ ಮರದ ಗೋಲಾಕಾರದ ವಸ್ತುವನ್ನ ಕ್ಲೀನ್ ಮಾಡ್ದ. ಆಗ ಅದು ಹೊಳಿಯೋಕ್ ಶುರುವಾಯ್ತು. ಇದನ್ ನೋಡಿ ಮಾಕನ್ಗೆ ಖುಷಿ ಆಗತ್ತೆ. ಅನ್ಸುತ್ತೆ ಇದು ಜಾದು ಚೆಂಡು ಆಗಿರ್ಬೋದು. ಇದು ನನಗೆ ಖಂಡಿತ ಹೆಲ್ಪ್ ಮಾಡುತ್ತೆ. ಇದರಿಂದ ನಮ್ಗೆ ಮೋಹನ್ಗೆ ಸೈಕಲ್ ಮಾಡ್ಬೇಕಾಗತ್ತೆ. ಮಾಕನ್ ಈ ಗೋಲಾಕಾರದ ವಸ್ತುವಿಂದ ಸೈಕಲ್ ತಯಾರು ಮಾಡ್ದ. ಎಂತ ಅದ್ಭುತ, ಈ ಮ್ಯಾಜಿಕ್ ಚೆಂಡಂತೂ ಒಳ್ಳೆ ಕೆಲಸ ಮಾಡ್ತು. ಹಾಗ ತಯಾರು ಮಾಡಿದ ಸೈಕಲ್ ಅನ್ನ ಮಾಕನ್ ನೆಲದ ಮೇಲೆ ಇಟ್ಬಿಟ್ಟ. ಆ ಪುಟ್ಟ ಸೈಕಲ್ ದೊಡ್ಡ ಸೈಕಲ್ ಆಗಿ ಬದಲಾಗುತ್ತೆ. ಮತ್ತೆ ಆ ಸೈಕಲ್ ತುಂಬಾ ಚೆನ್ನಾಗಿ ಹೊಳಿತಾ ಇತ್ತು. ಅದನ್ ನೋಡಿ ಮೋಹನ್ಗೆ ತುಂಬಾ ಖುಷಿ ಆಗತ್ತೆ. ವಾವ್, ಎಂತ ಅದ್ಭುತ ಆಗಿರೋ ಸೈಕಲ್ ಮಾಡಿದ್ದೀರಿ ಅಪ್ಪ ನೀವು. ಇನ್ನು ಸ್ಕೂಲ್ಗೆ ಹೋಗಕ್ಕೆ ಲೇಟ್ ಆಗಲ್ಲ ಅಲ್ವಾ? ಇಲ್ಲಪ್ಪ, ಇನ್ ಮುಂದೆ ಸರಿಯಾದ ಟೈಮ್ಗೆ ಸ್ಕೂಲ್ಗೆ ಹೋಗ್ತೀನಿ. ಮೋಹನ್ ತನ್ನ ತಂದೆ ತಯಾರು ಮಾಡಿದ ಮರದ ಜಾದು ಸೈಕಲ್ನ ಮೇಲೆ ಕೂತ್ಕೊಂಡು ಸ್ಕೂಲ್ಗೆ ಹೋಗಕ್ ಶುರು ಮಾಡ್ದ. ಈ ಸೈಕಲ್ ಅನ್ನ ಮೋಹನ್ ತುಂಬಾ ಜಾಸ್ತಿ ತುಳಿಬೇಕಾಗಿರ್ಲಿಲ್ಲ. ಒಂದೇ ಒಂದು ಸಲ ಅವನು ಪೆಡಲ್ ಮಾಡ್ತಾ ಇದ್ದ. ಆಗ ಸೈಕಲ್ ತುಂಬಾ ದೂರಕ್ಕೆ ತುಂಬಾ ಫಾಸ್ಟ್ ಆಗಿ ಹೋಗ್ತಾ ಇತ್ತು. ಅರೆ ಮೋಹನ್, ಇವತ್ತು ನೀನು ಟೈಮ್ಗಿಂತ ಮುಂಚೆನೆ ಸ್ಕೂಲ್ಗೆ ತಲುಪ್ದೆ. ಹೌದು ಮೇಡಮ್, ಇದು ನಮ್ಮಪ್ಪ ಮಾಡಿದ ಸೈಕಲ್ನ ಪ್ರಭಾವ. ಇದು ನನ್ನ ಬೇಗ ಸ್ಕೂಲಿಗೆ ತಲುಪಿಸ್ತು. ವಾವ್, ನಿಜವಾಗ್ಲೂ ನಿಮ್ಮಪ್ಪ ತುಂಬಾ ಚೆನ್ನಾಗಿರೋ ಸೈಕಲ್ನ ತಯಾರು ಮಾಡಿದ್ದಾರೆ. ಮತ್ತೆ ನೀನ್ ಯಾವಾಗ್ಲೂ ಟೈಮ್ಗೆ ಸರಿಯಾಗಿ ಬರ್ಬೇಕು, ಚೆನ್ನಾಗಿ ಓದ್ಬೇಕು. ಸರಿ ಮೇಡಮ್. ಈಗ ಮೋಹನ್ ಸರಿಯಾದ ಟೈಮ್ಗೆ ಸ್ಕೂಲ್ಗೆ ತಲುಪ್ತಾ ಇದ್ದ. ಅವನ ಜಾದು ಸೈಕಲ್ ಅವನನ್ನ ತುಂಬಾ ಬೇಗನೆ ಸ್ಕೂಲಿಂದ ಮನೆಗ್ ತಲುಪಿಸ್ತಾ ಇತ್ತು. ನಾನಂತೂ ನನ್ನ ಮಗನಿಗೆ ಸೈಕಲ್ ಮಾಡಿದೆ. ಇನ್ನು ಬೇರೆ ಮಕ್ಕಳು ಇದೇ ತರನೇ ಇರ್ತಾರೆ, ಅವ್ರ ಹತ್ರನು ಸ್ಕೂಲ್ಗೆ ಹೋಗೋದಕ್ಕೆ ಸೈಕಲ್ ಇರಲ್ಲ, ಅದನ್ನ ಖರೀದಿ ಮಾಡೋದಕ್ಕೆ ದುಡ್ಡು ಇರಲ್ಲ, ಬೇರೆ ಉಪಾಯನೂ ಇರಲ್ಲ. ಮಾಕನ್ ಆ ಜಾದು ಮರದ ತುಂಡುಗಳಿಂದ ತುಂಬಾನೇ ಸೈಕಲ್ಗಳನ್ನ ತಯಾರು ಮಾಡ್ದ. ಅದು ಜಾದುವಿಂದಾಗಿ ತುಂಬಾ ದೊಡ್ಡ ಸೈಕಲ್ ಆಗಿ ಬದಲಾಗುತ್ತೆ. ಈಗ ಮಾಕನ್ ಮಾರ್ಕೆಟ್ ಅಲ್ಲಿ ತುಂಬಾ ಕಡಿಮೆ ದುಡ್ಡಿಗೆ ಬಡವರ ಮಕ್ಕಳಿಗೆ ಆ ಸೈಕಲ್ ಅನ್ನ ಮಾರ್ತಾ ಇದ್ದ. ಮಾಧವ್ ಒಬ್ಬ ಬಡ ಮನುಷ್ಯ. ಅವನು ರಾಣಿಪುರದಲ್ಲಿ ವಾಸ ಮಾಡ್ತಿದ್ದ. ಈ ಊರಿನ ಸುತ್ತಮುತ್ತ ದಟ್ಟವಾದ ಕಾಡಿದೆ, ಮತ್ತೆ ಈ ಕಾಡು ಸರ್ಕಾರಕ್ಕೆ ಸೇರಿದ್ದು. ಮಾಧವನ ಪರಿವಾರದಲ್ಲಿ ಅವನ ಹೆಂಡತಿ ಮತ್ತು ಮಗಳಿದ್ದಾಳೆ. ಆದ್ರೆ ಅವನ ಹತ್ರ ಒಂದು ಕೆಲ್ಸಾನೇ ಇರ್ಲಿಲ್ಲ. ಈ ರೀತಿ ಇನ್ನು ಎಷ್ಟ್ ದಿನ ನಡೆಯುತ್ತೆ ರೀ? ನಮ್ ಮಗಳೀಗ ದೊಡ್ಡೋಳಾಗ್ಬಿಟ್ಟಿದ್ದಾಳೆ. ನೀವು ಯಾವ್ದಾದ್ರೂ ಕೆಲ್ಸ ಮಾಡ್ಬೇಕೀಗ. ನಿನ್ಗೇನನ್ಸುತ್ತೆ, ನಾನು ಮನೆಯೊಳಗೆ ಕೂತ್ಕೊಂಡಿರೋದು ನಿನಗ್ ಚೆನ್ನಾಗಿದ್ಯಾ? ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಕೆಲ್ಸ ಸಿಗುತ್ತೆ. ಮಾಧವ್ ಕೆಲ್ಸ ಹುಡುಕೊಂಡು ಮನೆಯಿಂದ ಹೊರಡ್ತಾನೆ. ಆದ್ರೆ ಅವನ್ಗೆ ಎಲ್ಲೂ ಕೆಲ್ಸನೇ ಸಿಗೋದಿಲ್ಲ. ಎಲ್ಲ ಕಡೆ ಸುತ್ತಾಡಿ ಸುಸ್ತಾಗಿ ಕಡೆಗೆ ಮಾಧವ್ ಅವನ ಮನೆಗೆ ಬರ್ತಾನೆ. ಅವನ ಬೇಜಾರದ ಮುಖವನ್ನ ನೋಡಿ ಅವನ ಮಗಳು ಅವನ್ಗೆ ಕೇಳ್ತಾಳೆ, ಏನಾಯ್ತು ಅಪ್ಪ, ಯಾಕಷ್ಟೊಂದ್ ಬೇಜಾರಾಗಿದ್ದೀರಿ? ಏನು ಇಲ್ಲ ಮಗಳೆ, ಸುಮ್ನೆ ಹಾಗೇನೆ. ನನಗ್ ಗೊತ್ತಿದೆ ನಿಮ್ಗೆ ಕೆಲ್ಸ ಸಿಗ್ತಾ ಇಲ್ಲ, ಅದಕ್ಕೆ ನೀವು ಬೇಜಾರಾಗಿದ್ದೀರಿ ಅಲ್ವಾ? ನಿಮ್ಗೆ ಆದಷ್ಟು ಬೇಗ ಕೆಲ್ಸ ಸಿಗ್ಬಿಡತ್ತೆ, ನೀವು ಆರಾಮಾಗಿರಿ ಅಪ್ಪ. ನೋಡು ನನ್ ಮಗಳು ಎಷ್ಟು ತಿಳುವಳಿಕೆ ಉಳ್ಳವಳಾಗಿದ್ದಾಳೆ. ಅಪ್ಪ, ನೀವು ವನ ವಿಭಾಗದಲ್ಲಿ ಕೆಲ್ಸಕ್ಕೆ ಯಾಕೆ ಪ್ರಯತ್ನ ಪಡಬಾರ್ದು? ಅಲ್ಲಿ ಓದು ಬರಹ ಉಳ್ಳವರಿಗೆ ಮಾತ್ರ ಅವಕಾಶ ಇರೋದು, ಆದ್ರೆ ನಾನು ಜಾಸ್ತಿ ಓದ್ಕೊಂಡೂ ಇಲ್ಲ, ನನಗೆ ಯಾರು ಕೆಲ್ಸ ಕೊಡ್ತಾರೆ? ಅಪ್ಪ, ನೀವು ಮರದ ಕೆಲ್ಸ ಚೆನ್ನಾಗಿ ತಿಳ್ಕೊಂಡಿದ್ದೀರಿ, ಯಾರು ಗೊತ್ತು ಅವ್ರಿಗೆ ಆ ರೀತಿಯವರೇ ಯಾರಾದ್ರೂ ಬೇಕಾಗಿದ್ರೆ? ಸರಿ ಮಗಳೇ, ನಾನು ನಾಳೆ ಹೋಗಿ ವನ ವಿಭಾಗದವ್ರನ್ನ ಮೀಟ್ ಮಾಡ್ತೀನಿ.
ನನಗೆ ಕೆಲಸದ ಅವಶ್ಯಕತೆ ಇದೆ. ನನಗೆ ಇಲ್ಲೇನಾದರೂ ಕೆಲಸ ಸಿಗಬಹುದಾ? ನಿನಗೇನು ಕೆಲಸ ಬರುತ್ತೆ? ನಾನೊಬ್ಬ ಮರ ಕೆಲಸದವನು. ನನಗೆ ಮರ ಕೆಲಸದ ಬಗ್ಗೆ ಚೆನ್ನಾಗೇ ಗೊತ್ತು. ನಾವಂತೂ ಅಂತಹ ವ್ಯಕ್ತಿನೇ ನೋಡ್ತಾ ಇದ್ವಿ. ನೀನಂತೂ ಇವತ್ತಿಂದನೇ ಕೆಲಸ ಶುರು ಮಾಡು. ಕೆಲಸ ಸಿಕ್ಕಿರೋಂತ ವಿಷಯ ಕೇಳಿ ಮಾಧವ್ ಸಂತೋಷ ಪಟ್ಬಿಡ್ತಾನೆ ಮತ್ತೆ ಕೆಲಸ ಮಾಡಕ್ಕೆ ಶುರು ಮಾಡ್ತಾನೆ. ಮಾಧವ್ ಅಲ್ಲಿ ಮರದ ತುಂಡುಗಳನ್ನ ತಗೊಂಡು ಚೆನ್ನಾಗಿರೋದನ್ನ ಒಂದ್ ಕಡೆ, ಗೆದ್ಲಿಡ್ದಿರೋದನ್ನ ಇನ್ನೊಂದ್ ಕಡೆ ಇಡಕ್ ಶುರು ಮಾಡ್ತಾನೆ. ಸಾರ್, ಈ ಕಟ್ಟಿಗೆ ಅಂತೂ ಚೆನ್ನಾಗಿಲ್ಲ, ಇದನ್ನೇನ್ ಮಾಡ್ಲಿ? ಇದರಿಂದ ಯಾವುದೇ ಕೆಲಸ ಆಗಲ್ಲ, ಇದನ್ನ ಬಿಸಾಕ್ಬಿಡು. ಮಾಧವ್ ಆ ಗೆದ್ಲಿಡ್ದಿರೋಂತ ಮರನ ಬಿಸಾಕ್ತಾನೆ. ಸಂಜೆ ಸಮಯ ಆಗತ್ತೆ, ಆಮೇಲೆ ಮಾಧವ್ ಮನೆಗ್ ಬರ್ತಾನೆ. ಇವತ್ತು ತುಂಬಾ ಸಂತೋಷವಾಗಿದ್ದೀರಲ್ಲಪ್ಪ, ಏನ್ ವಿಷಯ? ಮಗಳೇ, ನನಗೆ ವನವಿಭಾಗದಲ್ಲಿ ಕೆಲಸ ಸಿಕ್ಕಿದೆ. ಇದಂತೂ ತುಂಬಾ ಸಂತೋಷದ ವಿಷಯ. ಈಗ ನಾನು ಎಕ್ಸಾಮ್ ತಯಾರಿಗೋಸ್ಕರ ಕೋಚಿಂಗ್ ಹೋಗ್ಬೋದು. ಸರಿ, ಖಂಡಿತವಾಗ್ಲೂ ಹೋಗು. ಮಾಧವ್ನ ಈ ವನ ವಿಭಾಗದ ಕೆಲಸದಿಂದ ಅವನ ಮನೆ ಪರಿಸ್ಥಿತಿ ಸುಧಾರಿಸಿತ್ತು. ಈಗ ರಾಧಿಕಾ ಕೂಡ ಕೋಚಿಂಗ್ಗೆ ಹೋಗಿ ಓದಕ್ ಶುರು ಮಾಡಿದ್ಲು. ಒಂದಿನ ಮಾಧವ್ ಅಲ್ಲಿದ್ದ ಮರದ ದಿಮ್ಮಿಗಳಲ್ಲಿ ಚೆನ್ನಾಗಿರೋದನ್ನ ಒಂದ್ ಕಡೆ, ಗೆದ್ಲಿರ್ದಿರೋದನ್ನ ಇನ್ನೊಂದ್ ಕಡೆ ಇಡ್ತಾ ಇದ್ದ. ಆಗ ಅವನ ಮನದಲ್ಲಿ ಒಂದು ಆಲೋಚನೆ ಮೂಡುತ್ತೆ. ಉಪಯೋಗ ಬರ್ತಾರಂತ ಕಟ್ಟಿಗೆಗಳನ್ನ ನನ್ ಯಾಕೆ ಮನೆಗೆ ತಗೊಂಡ್ ಹೋಗ್ಬಾರ್ದು? ಯಾವಾಗಾದ್ರೂ ಕೆಲ್ಸಕ್ ಬಂದೇ ಬರುತ್ತೆ. ಮಾಧವ್ ಗೆದ್ಲಿಡ್ದಿರೋಂತ ಮರನ ಅವನ್ ಮನೆಗ್ ತಗೊಂಡ್ ಹೋಗ್ತಾನೆ. ಮಾರನೇ ದಿನ ಅವನು ಬೆಳಿಗ್ಗೆ ಕೆಲ್ಸಕ್ ಬರ್ತಾನೆ ಮತ್ತೆ ಸಂಜೆ ಮನೆಗ್ ಹೋಗೋ ಅಷ್ಟ್ರಲ್ಲಿ ಗೆದ್ಲಿಡ್ದಿರೋಂತ ಮರನ ಅವನ ಮನೆಗ್ ತಗೊಂಡ್ ಹೋಗ್ತಾನೆ. ಇದೇ ರೀತಿ ಅವನು ಒಂದಿನ ಮಾಡುವಾಗ ಒಬ್ಬ ಲೇಡಿ ಆಫೀಸರ್ ಅವನನ್ನ ನೋಡ್ಬಿಡ್ತಾಳೆ. ಹೌದಾ, ಈಗ ನೀನು ಕಳ್ತನನೂ ಮಾಡಕ್ ಶುರು ಮಾಡಿದ್ಯಾ? ಇಲ್ಲ ಮೇಡಮ್, ನಾನ್ ಕಳ್ತನ ಮಾಡ್ತಾ ಇಲ್ಲ. ಈ ಕಟ್ಟಿಗೆ ಅಂತೂ ಚೆನ್ನಾಗೇ ಇಲ್ಲ, ಅದಕ್ಕೆ ಅದನ್ನ ತಗೊಂಡ್ ಹೋಗ್ತಾ ಇದ್ದೀನಿ. ಈಗ ಹಾಳಾಗಿದೆ ಅಂತ ನೀನೇನ್ ಅದಕ್ಕೆ ಉಪ್ಪಿನಕಾಯಿ ಹಾಕ್ತಿಯಾ? ಸುಳ್ಳು ಹೇಳ್ಬೇಡ ನೀನು. ನಿನ್ನಂತ ಕಳ್ಳರಿಗೆ ಇಂಥ ಕೆಲ್ಸನ ಕೊಡೋದಿಲ್ಲ. ನಾಳೆಯಿಂದ ಕೆಲ್ಸಕ್ ಬರ್ಬೇಡ. ಮಾಧವ್ ನಿರಾಶೆಗೊಂಡು ಮನೆಗೆ ವಾಪಸ್ ಬರ್ತಾನೆ ಮತ್ತೆ ಅವನ್ಗೆ ಕೆಲ್ಸ ಹೋಗಿದ್ರಿಂದ ಬಹಳನೇ ದುಃಖವಾಗತ್ತೆ. ಆಗ ಅವನ ಕಣ್ಣು ಅವನ್ ತಂದಿರೋ ಮರದ ಮೇಲೆ ಬೀಳತ್ತೆ. ಯಾಕೆ ನಾನು ಕಟ್ಟಿಗೆಯಿಂದ ಒಂದು ರಿಕ್ಷಾ ಮಾಡ್ಕೊಳ್ಬಾರ್ದು? ಮಾಧವ್ ಎಲ್ಲ ಗೆದ್ಲಿರ್ದಿರೋ ಅಂತ ಮರದಿಂದ ಆ ಗೆದ್ಲನ್ನ ತೆಗೆದು ಕ್ಲೀನ್ ಮಾಡ್ತಾನೆ ಮತ್ತೆ ಹಗಲು ರಾತ್ರಿ ಕಷ್ಟಪಟ್ಟು ಆ ಮರದಿಂದ ಒಂದು ರಿಕ್ಷಾನ ತಯಾರು ಮಾಡ್ತಾನೆ ಮತ್ತೆ ರಿಕ್ಷಾ ಓಡಿಸೋ ಕೆಲ್ಸ ಶುರು ಮಾಡ್ಬಿಡ್ತಾನೆ. ಏನ್ ಸಾರ್, ನನ್ನ ಪಟ್ಟಣಕ್ಕೆ ಬಿಡ್ತೀರಾ? ಹೌದು ಹೌದು, ಕುತ್ಕೊಳ್ಳಿ. ಮಾಧವ್ ರಿಕ್ಷಾನ ಕೈಯಲ್ಲೇ ಹೇಳ್ಕೊಂಡು ಹೋಗ್ತಿದ್ದ, ಅದರಿಂದ ಸವಾರಿಗಳು ಬೇಗ ತಲುಪೋದಕ್ಕೆ ಆಗ್ತಿರ್ಲಿಲ್ಲ. ಈ ರೀತಿ ತಡ ಆಗೋದ್ರಿಂದ ಸವಾರಿಗಳು ಮಾಧವ್ನ ರಿಕ್ಷಾಲಿ ಕೂರೋದಕ್ಕೆ ತುಂಬಾ ನಿರಾಕರಿಸ್ತಾ ಇದ್ರು. ಅಣ್ಣ ಅವರೇ, ಸಿಟಿಗೆ ಹೋಗಕ್ಕೆ ಟೈಮ್ ಆಗುತ್ತಾ? 4-5 ಗಂಟೆ ಆಗುತ್ತೆ. ಅಣ್ಣ ಅವ್ರೆ, ನಾನು ಸಿಟಿಗೆ ಹೋಗ್ಬೇಕು, ವಿದೇಶಕ್ಕಲ್ಲ. ಇರ್ಲಿ ಬಿಡಿ, ಬೇರೆ ಯಾವ್ದಾದ್ರು ರಿಕ್ಷಾ ನೋಡ್ಕೊಳ್ತೀನಿ. ಮಾಧವ್ ಆ ರಿಕ್ಷಾನ ಹೇಗೋ ಮಾಡ್ಬಿಟ್ಟಿದ್ದ, ಆದ್ರೆ ಆ ರಿಕ್ಷಾನ ಅವನು ಕೈಯಲ್ಲೇ ಎಳ್ಕೊಂಬರ್ಬೇಕಿತ್ತು. ಅಪ್ಪ, ನನ್ನ ಪರೀಕ್ಷೆ ಬರ್ತಾ ಇದೆ, ನನಗೆ ಸಿಟಿಗೆ ಹೋಗ್ಬೇಕು, ಸ್ವಲ್ಪ ದುಡ್ಡು ಬೇಕಾಗತ್ತೆ. ಮಗಳೇ, ನನ್ನ ಹತ್ರ ಅಂತೂ ಹಣ ಇಲ್ಲ, ಬೇಕಾದ್ರೆ ನಾನು ನನ್ನ ರಿಕ್ಷಾದಲ್ಲಿ ನಿನ್ನ ಎಕ್ಸಾಮ್ ಸೆಂಟರ್ ವರೆಗೂ ಬಿಡಬಹುದು. ಆದ್ರೆ ಅಪ್ಪ, ಇದಕ್ಕೆ ಬಹಳ ಸಮಯ ತಗೊಳತ್ತಲ್ವಾ? ನಾನು ಪರೀಕ್ಷೆ ಸಮಯದಷ್ಟೊತ್ತಿಗೆ ತಲ್ಪಕ್ಕಾಗಲ್ಲ. ಸರಿ ಮಗಳೇ, ನಾನ್ ಬೇರೆ ವ್ಯವಸ್ಥೆ ಮಾಡ್ತೀನಿ. ಮಾಧವ್ ಯೋಚಿಸಕ್ ಶುರು ಮಾಡ್ತಾನೆ, ಹೇಗೆ ರಾಧಿಕಾನ ಎಕ್ಸಾಮ್ ಬರೆಯೋದಕ್ಕೆ ಸಿಟಿ ಕಳ್ಸೋದು. ಅವನು ಯೋಚನೆ ಮಾಡ್ತಾ ಇದ್ದ ಅಷ್ಟ್ರಲ್ಲಿ ಅವನ್ಗೆ ಕಾಡ್ನಲ್ಲಿ ಮುರ್ದು ಹೋಗಿದಂತ ಒಂದು ಗಾಡಿ ಕಣ್ಣಿಗೆ ಬೀಳತ್ತೆ. ಮಾಧವ್ ಆ ಗಾಡಿಯ ಬಳಿ ಹೋಗ್ತಾನೆ. ಗಾಡಿ ಅಂತೂ ತುಂಬಾ ಹಾಳಾಗೋಗಿದೆ, ಇದ್ರ ಇಂಜನ್ ಮಾತ್ರ ನನ್ನ ಕೆಲ್ಸಕ್ ಬರಬಹುದು. ಮಾಧವ್ ಆ ಗಾಡಿಯಿಂದ ಇಂಜಿನ್ ತೆಗೆದು ಅವನ ಕೈ ಗಾಡಿಗೆ ಹಾಕ್ತಾನೆ. ನಡಿ, ಇವತ್ತಿಂದ ಕೈಯಲ್ಲಿ ಎಳೆಯೋ ಟೆನ್ಷನ್ ದೂರ ಆಗೋಯ್ತು. ಆದ್ರೆ ಇದ್ರ ಮಾಡೆಲ್ನ ಬದಲಾಯಿಸ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಮಾಧವ್ ಅವನ ಹತ್ರ ಉಳಿದಿರೋ ಅಂತ ಕಟ್ಟಿಗೆಯಿಂದ ಅವನ ಗಾಡಿಯ ಮಾಡೆಲ್ ಬದಲಿಸ್ತಾನೆ, ಅದ್ರ ಮೇಲೆ ರೂಫ್ ಹಾಕ್ತಾನೆ ಮತ್ತೆ ಅದನ್ನ ಒಂದು ಆಟೋ ರಿಕ್ಷಾಗೆ ಪರಿವರ್ತನೆ ಮಾಡ್ತಾನೆ. ರಾಧಿಕಾ ಅವರ ತಂದೆ ರಿಕ್ಷಾಲಿ ಕುತ್ಕೊಳ್ತಾಳೆ. ಮಾಧವ್ ರಿಕ್ಷಾ ಸ್ಟಾರ್ಟ್ ಮಾಡ್ತಾನೆ ಮತ್ತೆ ರಾಧಿಕಾಗೆ ಸಿಟಿಲಿ ಅವಳ ಎಕ್ಸಾಮ್ ಸೆಂಟರ್ ಹತ್ರ ಬಿಡ್ತಾನೆ. ಮಾಧವ್ನ ಕಟ್ಟಿಗೆಯ ರಿಕ್ಷಾಗೆ ಇಂಜಿನ್ ಹಾಕಿರೋದ್ರಿಂದ ಈಗ ರಿಕ್ಷಾ ತುಂಬಾ ಜೋರಾಗೋಡತ್ತೆ. ಅದಕ್ಕೆ ಅವನ್ಗೆ ಬೇಕಾದಷ್ಟು ಸವಾರಿಗಳು ಈಗ ಸಿಕ್ತಿದ್ರು. ಅಣ್ಣವರೇ, ಪಟ್ಟಣಕ್ಕೆ ಹೋಗಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ? ಕುತ್ಕೊಳ್ಳಿ, 1 ಗಂಟೆ ಒಳಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಇದೇ ರೀತಿ ಎಲ್ರೂ ಬೇರೆ ರಿಕ್ಷಾಗಳನ್ನ ಬಿಟ್ಟು ಮಾಧವ್ನ ರಿಕ್ಷಾಲೇ ಕೂರ್ತಿದ್ರು. ಇದನ್ನ ನೋಡಿ ಒಬ್ಬ ರಿಕ್ಷಾ ಅವನು ಮಾಧವ್ನ ನೋಡಿ ಹೊಟ್ಟೆ ಉರಿ ಪಡ್ಕೊಳ್ತಾನೆ ಮತ್ತೆ ಪೊಲೀಸ್ಗೆ ಸುಳ್ಳು ಕಂಪ್ಲೇಂಟ್ ನ ಕೊಡ್ತಾನೆ. ಸರ್, ಇವನು ಬೇರೆ ಗಾಡಿಯಿಂದ ಇಂಜಿನ್ ಕದ್ದು ಇವನ್ ರಿಕ್ಷಾಗ ಹಾಕೊಂಡಿದ್ದಾನೆ, ಇವನು ಕಳ್ಳ. ಹೌದಾ, ಇವಾಗ ನೀವು ಗಾಡಿಯ ಇಂಜಿನ್ ಸಹ ಕದಿಯಕ್ ಶುರು ಮಾಡಿದೀರಾ?
ಇಲ್ಲ ಸರ್, ನಾನ್ ಕಳ್ತನ ಮಾಡಿಲ್ಲ. ಈ ಇಂಜಿನ್ ಅಂತೂ ನನ್ಗೆ ಕಾಡಲ್ ಬಿದ್ದಿರೋ ಕಾರಲ್ ಸಿಕ್ತು. ಹೌದಾ? ಹಾಗಾದ್ರೆ ಇವಾಗ ಇಂಜಿನ್ ಕಾಡಲ್ ಸಹ ಸಿಗುತ್ತಾ? ಮರ್ಯಾದೆಯಿಂದ ಗಾಡಿ ಇಂಜಿನ್ ನ ವಾಪಸ್ ಮಾಡು, ಇಲ್ಲ ಅಂದ್ರೆ ಜೈಲಲ್ಲಿ ಕಂಬಿ ಎಣಿಸ್ಬೇಕಾಗುತ್ತೆ. ಪೊಲೀಸ್ ಅವರು ಮಾಧವ್ನ ಗಾಡಿಯಿಂದ ಇಂಜಿನ್ ನ ತೆಗಿತಾರೆ, ಮತ್ತೆ ರಾಧಿಕಾ ರಿಸಲ್ಟ್ ಬರುತ್ತೆ, ಅದರಲ್ಲಿ ಅವಳು ಒಳ್ಳೆ ಅಂಕಗಳಿಂದ ಪಾಸ್ ಆಗಿರ್ತಾಳೆ. ಅದರಿಂದ ಅವಳಿಗೆ ಒಂದು ಒಳ್ಳೆ ಕೆಲ್ಸ ಕೂಡ ಸಿಗತ್ತೆ. ಈಗ ರಾಧಿಕಾ ಕೆಲ್ಸ ಮಾಡಕ್ ಶುರು ಮಾಡ್ತಾಳೆ. ನೋಡ್ತಾ ಇದ್ದ ಹಾಗೆ ಒಂದು ತಿಂಗಳು ಕಳೆದು ಹೋಗುತ್ತೆ, ಮತ್ತೆ ಅವಳ ಮೊದಲನೇ ಸಂಬಳ ಕೂಡ ಸಿಗತ್ತೆ. ಸಂಬಳದ ದಿನ ರಾಧಿಕಾ ಲೇಟ್ ಆಗಿ ಮನೆಗ್ ಬರ್ತಾಳೆ. ಅಪ್ಪ ಕಣ್ಮುಚ್ಕೊಳ್ಳಿ, ನಿಮ್ಗೋಸ್ಕರ ಒಂದು ಸರ್ಪ್ರೈಸ್. ಹೌದಾ? ಸರಿ, ಕಣ್ಮುಚ್ಕೊಂಡಿದ್ದೀನಿ. ಏನ್ ವಿಷಯ ಹೇಳು. ರಾಧಿಕಾ ಮಾಧವನ ಮುಂದೆ ಒಂದು ಇಂಜಿನ್ ಇಡ್ತಾಳೆ. ಈಗ ಕಣ್ಬಿಡಿ. ಹೊಸ ಇಂಜಿನ್ ನ ನೋಡಿ ಮಾಧವ್ ತುಂಬಾ ಖುಷಿ ಪಟ್ ಬಿಡ್ತಾನೆ. ಅಪ್ಪ ಇದು ಸ್ಪೋರ್ಟ್ಸ್ ಕಾರ್ ನ ಇಂಜಿನ್, ಇದನ್ನ ಹಾಕದ್ಮೇಲೆ ನಿಮ್ ಗಾಡಿ ಎಲ್ಲ ಗಾಡಿಗಳಿಗಿಂತ ತುಂಬಾ ಜೋರಾಗಿ ಓಡುತ್ತೆ. ಮಾಧವ್ ಸ್ಪೋರ್ಟ್ಸ್ ಕಾರ್ ನ ಇಂಜಿನ್ ನ ಅವನ ರಿಕ್ಷಾದಲ್ಲಿ ಹಾಕೊಳ್ತಾನೆ, ಮತ್ತೆ ಸವಾರಿಗೋಸ್ಕರ ಕಾಯ್ತಾನೆ. ಅಣ್ಣ ಅವರೇ, ನಾನು ಸಿಟಿಗೆ ಹೋಗ್ಬೇಕು, ಎಷ್ಟು ಸಮಯ ಆಗುತ್ತೆ? ಕುಳಿತ್ಕೊಳ್ಳಿ, ಅರ್ಧ ಗಂಟೆಲೆ ತಲುಪಿಸ್ಬಿಡ್ತೀನಿ. ಅಲ್ಲಿ ಹೋಗೋದಕ್ಕೆ 2 ಗಂಟೆ ಬೇಕಲ್ಲ. ಇದು ನನ್ನ ಕಟ್ಟಿಗೆ ರಿಕ್ಷಾನೇ ಆಗಿರಬಹುದು, ಇದು ಸ್ಪೋರ್ಟ್ಸ್ ಕಾರ್ ತರ ಸ್ಪೀಡ್ ಆಗಿ ಹೋಗುತ್ತೆ, ನೀವು ಕುಳಿತ್ಕೊಳ್ಳಿ. ಆ ಮಹಿಳೆ ಮಾಧವ್ನ ರಿಕ್ಷಾದಲ್ಲಿ ಕೂರ್ತಾಳೆ, ಮತ್ತೆ ಮಾಧವ್ ಅವರನ್ನ 1/2 ಗಂಟೆಯಲ್ಲಿ ಸಿಟಿ ತಲುಪಿಸ್ಬಿಡ್ತಾನೆ. ಅದರಿಂದ ಸಂತೋಷ ಪಟ್ಟು ಆ ಮಹಿಳೆ ಅವನಿಗೆ ಡಬಲ್ ಬಾಡಿಗೆ ಕೊಡ್ತಾಳೆ. ಇದೇ ರೀತಿ ಮಾಧವ್ ಜನರನ್ನ ಹಳ್ಳಿಯಿಂದ ಸಿಟಿಗೆ ಬೇಗನೆ ತಲುಪಿಸ್ತಾನೆ. ಬೇಗ ತಲುಪೋದಕ್ಕೆ ಈಗ ಎಲ್ಲ ಜನರು ಮಾಧವ್ನ ರಿಕ್ಷಾನೇ ಉಪಯೋಗಿಸ್ತಾ ಇದ್ರು, ಮತ್ತೆ ಮಾಧವ್ ಪೂರ್ತಿ ಏರಿಯಾದಲ್ಲಿ ಕಟ್ಟಿಗೆಯ ಫೆರಾರಿ ರಿಕ್ಷಾ ಅವನು ಅಂತ ಫೇಮಸ್ ಆಗ್ತಾನೆ.